ಕಲಾಭಿಮಾನಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಿಮ್ಮ ಪ್ರೀತಿ, ವಿಶ್ವಾಸ, ಆದರದ ಅಭಿಮಾನಕ್ಕೆ ನಾನೆಂದೆಂದೂ ಚಿರಋಣಿ. ಒಬ್ಬ ದೊಡ್ಡ ಕವಿ ಹೇಳಿದ ಹಾಗೆ, ಅಭಿಮಾನಿಗಳ ಚಪ್ಪಾಳೆ ಪ್ರಶಂಸೆನೇ ನಮ್ಮಂಥ ಕಲಾವಿದರಿಗೆ ಅತ್ಯುನ್ನತವಾದ ಪ್ರಶಸ್ತಿ. ಅದು ಆಗಲೇ ನಿಮ್ಮಿಂದ ನನಗೆ ಸಿಕ್ಕಿದೆ. ಇನ್ನೂ ಹೆಚ್ಚಿನ ಕಲಾಸೇವೆ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ನಾನು ನನ್ನ ಕಲಾ ಜೀವನಕ್ಕೆ ನಾಂದೇ ಹಾಡಬೇಕಾಗಿದೆ. ಕಾರಣ, ಪೀಟರ್ ಅನ್ನೋ ಪಿಯಾನಿಸ್ಟ್ ಜೊತೆ ನನ್ನ ಮದುವೆ ನಿಶ್ಚಯ ಆಗಿದೆ. ನನ್ನ ಸ್ವಾರ್ಥನ ಮನ್ನಿಸಿ ನಮ್ಮನ್ನು ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ. ಇಟ್ಸ್ ಇಂಪಾಸಿಬಲ್, ಯು ಕ್ಯಾನ್ ನೆವರ್ ಮ್ಯಾರಿ. ನಿನ್ನ ಮದುವೆ ಆಗೋಕ್ ಸಾಧ್ಯನೇ ಇಲ್ಲ. ಕಲೆ ಅನ್ನೋದು ಕೆಲವರನ್ನೇ ಕೈ ಬೀಸಿ ಕರೆಯೋದು, ಅದು ಕೋಟಿಯಲ್ಲಿ ಒಬ್ಬರಿಗೆ ಸಿಗೋ ವರ. ನನ್ನಂಥ ಕಲಾ ಪೋಷಕರಿಂದ ನಿಮ್ಮಂಥ ಅವ್ರ ಕೀರ್ತಿ ದಿನೇ ದಿನೇ ಬೆಳೀತಾ ಇದೆ. ನಮ್ಮ ಟ್ರೂಪ್ ಫಾರಿನ್ ಹೋಗೋ ಅವಕಾಶನೂ ಬಂದಿದೆ. ಆದ್ರೆ ನೀನು ಕಾಲ ಹತ್ರ ಬಂದಿರೋ ಈ ಅದೃಷ್ಟನ ಪ್ರೇಮದ ಅಮಲಿನಲ್ಲಿ ಒದಿಬೇಡ. Don't kill the attorney in the name of bloody marriage. Stop it. ನೀನ್ ಯಾಕೆ ಕಿರ್ಚ್ಕೋತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಹಣ ಬೇಕು, ಅದಕ್ಕೆ ನಮ್ಮಂತ ಕಲಾವಿದರ ರಕ್ತ ಹೀರೋ ಅವಕಾಶ ಬೇಕು. ನಾವು ಸಂತೋಷವಾಗಿರೋದನ್ನ ನಿನ್ನಿಂದ ನೋಡಕ್ಕಾಗಲ್ಲ. ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಪ್ರೀತಿನ ಬಲಿ ಕೊಡೋಂಥ ಹುಚ್ಚಿ ಅಲ್ಲ ನಾನು. I hear that. Tell me, what's love? ಏನು ಪ್ರೇಮ ಅಂದ್ರೆ? Love, it's only a physical relationship between man and woman. ಈ ದೈಹಿಕ ಸಂಬಂಧನ ಪ್ರೇಮ, ಲವ್ ಅಂತ ಕರೆಯೋದು. I just hate that. ಇಲ್ಲ, ನೀನ್ ತಿಳ್ಕೊಂಡಿರೋ ತಪ್ಪು. ಮಗು ಅಮ್ಮ ಅಂತ ಕರೆದಾಗ ತಾಯಿ ಆನಂದದಿಂದ ಆ ತಾಯಿತನನ ಅನುಭವಿಸದೆ ಪ್ರೇಮ. ಪವಿತ್ರವಾದ ಎರಡು ಹೃದಯಗಳ ಮಿಲನವೇ ಪ್ರೇಮ. ಪ್ರೇಮದ ಭಾಷೆ ನಿನಗೆಲ್ಲ ಅರ್ಥ ಆಗ್ಬೇಕು. ಆತ್ಮವಂಚನೆ ಮಾಡ್ಕೋಬೇಡ ವೈಜಯಂತಿ. ಈ ಕಾಮದ ಬಿಸಿನ ತೀರಿಸ್ಕೊಳ್ಳೋದಕ್ಕೆ ಒಬ್ಬರನ್ನೊಬ್ರು ದಾರಿ ಹುಡುಕೋದೆ ಈ ಪ್ರೇಮ ಅಲ್ಲ. ನಾನು ಅದನ್ನು ಒಪ್ಪದಲ್ಲ. This bloody love is only sex. ಜೈಸಿಂಹ, ಹದ್ದು ಮೀರಿ ಮಾತಾಡ್ತಿದ್ಯಾ. ನಿನ್ನ ಹತ್ರ ವಾದ ಬೇಕಾಗಿಲ್ಲ. ನನ್ನ ನಿರ್ಣಯನ ಯಾರಿಂದಲೂ ಬದಲಾಯಿಸಕ್ಕಾಗಲ್ಲ. ಬರ್ತೀನಿ. ನಿಲ್ಲು, ಈ ನಿರ್ಣಯ ನಿನಗೆ ಒಳ್ಳೇದು ಮಾಡಲ್ಲ. ಪ್ರೀತಿ ಪ್ರೇಮ ಅಂತ ಹೇಳಿ ನನ್ನ ಕಂಪನಿ ಬಿಟ್ಟು ಆಚೆ ಹೋಗ್ತಿದ್ಯಾ. ಪ್ರೇಮದ ಬದುಕು ನಿರರ್ಥಕ ಅಂತ ನಿನಗೆ ಗೊತ್ತಾದ ಮೇಲೆ ನಿನ್ನ ಸಂಸಾರ ಛಿದ್ರವಾಗಿ ಬೀದಿಗೆ ಬಂದಾಗ ಮತ್ತೆ ನನ್ನ ಕಂಪನಿಗೆ ಡಾನ್ಸ್ ಮಾಡ್ತೀನಿ ಅಂತ ಭಿಕಾರಿ ತರ ಬರಬೇಕಾಗ್ತದೆ. ಬೇರ್ ಇಟ್ ಇನ್ ಮೈಂಡ್. ಯಾವುದು ಏನಾಗುತ್ತೆ ಅಂತ ಕಾಲ ನಿರ್ಧರಿಸುತ್ತೆ. ಹಲೋ, ಜೈಸಿಂಹ ಮಾತಾಡೋದು. ಹಲೋ, ಹೌ ಆರ್ ಯು? ಹಾ, ನಿಮ್ಮ ಹೋಟೆಲ್ನಲ್ಲಿ ಆ ಪಿಯಾನೋ ಪ್ಲೇಯರ್ ಇದಾನಲ್ಲ, ಪೀಟರ್ ಅಂತ. ಎಸ್. ಅವನನ್ನ ಕೆಲಸದಿಂದ ತೆಗೆದು ಹಾಕ್ಬಿಡಿ. ನನಗೆ ಅವನಿಂದ ಬಹಳ ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿದೆ. ಈಸ್ ಕಂಡಕ್ಟ್ ಈಸ್ ವೆರಿ ಬ್ಯಾಡ್. ಐ ವಿಲ್ ಟೆಲ್ ಯು ಲೇಟರ್. ಓಕೆ? ಓಕೆ. ವೈಜಯಂತಿ, ನೀ ನನ್ನ ಕಂಪನಿಗೆ ಬಂದು ಡಾನ್ಸ್ ಮಾಡಲೇಬೇಕು. ಐ ವಿಲ್ ಸೀ ದಟ್ ಯು ಜಾಯಿನ್ ಮೈ ಕಂಪನಿ.
ಎಲ್ಲ ನನ್ನ ತಮ್ಮ, 5 ನಿಮಿಷದಲ್ಲಿ ಗಿಟಾರ್ ಪರ್ಚೇಸ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದನು, ನೀವು ಪತ್ತೇ ಇಲ್ವಲ್ಲ. ಈ ಗಿಟಾರ ನಮ್ಮ ಅಣ್ಣ ಡಿಲೆಕ್ಸ್ ತರ ಕೊಂಡ್ಕೋಬೇಕಂತ ಇದ್ದು. ಇದು ನಾ ತಗೊಂಡಿರೋದು. ಸಾರಿ, ಕೈಯಲ್ಲಿ ಟಿಕೆಟ್ ಇಲ್ಲ ಅಂದ್ರೆ ಒಳಗೆ ಒಂದು ಸೀಟು ಇಲ್ಲ. ಪ್ಲೀಸ್, ಓನ್ಲಿ ಒನ್ ಸೀಟ್. ಹೌಸ್ ಫುಲ್. ಶೋ ಮುಗಿಯೋರ್ಗೂ ಇಷ್ಟು ಸಾಕು. ಥ್ಯಾಂಕ್ ಯು. ದಮ್ಮಿದ್ರೆ ನನ್ನ ಗೆಲ್ಲುಬ, ಇಲ್ಲಿದ್ರೆ ನನ್ನ ಗೆಲ್ಲುಬ. ಏನಮ್ಮ ಮರಿ ಕೂಸೆ, ಗೆಲ್ಲದ್ದು ನಿನ್ನ ಆಸೆ. ಬಾರಮ್ಮ ಎಳ್ಳೆ ಕೂಸೆ, ಬಗ್ಗದು ನನ್ನ ಮೀಸೆ. ಹ್ಮ್
ಕಿಂಗ್ ಸಾಟಿ ನನ್ನಂಗು ನಿಂಗ್ ಫೈಟಿಗೆ ನಾನು ಬಾಸು ನೀನಿನ್ನು ಹಸು ಗುಸು ನಂಗಾಗದವರಿಗೆ ನಾನು ಶೇಕ್ ಶೇಕ್ ನಂಗಾಗುವವರಿಗೆ ನಾನು ಬ್ರೇಕ್ ಬ್ರೇಕ್ ನಂಜಾಡುವವರಿಗೆ ನಾನು ಶಾಕ್ ಶಾಕ್ ಗಿಂಜಾಡುವವರಿಗೆ ನೀನು ಜೋಕ್ ಜೋಕ್ ಗಂಡರ ಗಂಡ ರಣಭೇರುಂದ ನಾ ಸರದಾರ ನಾರಣ ಬೀರ ಗುಂದಿನ ಗುಂದಿ ಏನಮ್ಮ ಮರಿಕೂಸೆ ಗೆಲ್ಲದು ನಿನ್ನ ಆಸೆ ಬಾರಮ್ಮ ಎಳೆ ಕೂಸೆ ಬಗ್ಗದು ನನ್ನ ಮೀಸೆ ಸ್ವೀಟಿಗೆ ನಾನು ಸ್ವೀಟು ಏಟಿಗೆ ಎದು ರೇಟು ಘಾಟಿಗೆ ನಾನು ಘಾಟಿ ಒಟ್ಟಿಗೆ ಪೈ ಪೊಟ್ಟಿ ಸತ್ಯನ ಹೇಳೋದಕ್ಕೆ ನಾನು ಫೇಮ್ ಫೇಮ್ ಸುಳ್ಳನ್ನ ಬಗ್ಗಿಸೋದೆ ನನ್ನ ಗೇಮ್ ಗೇಮ್ ಕೈಯಲ್ಲಿ ಆಗದಿದ್ರೆ ಇಲ್ಲಿ ಶೇಮ್ ಶೇಮ್ ಸೋಲುವ ಕಾಲ ಬಂದ್ರೆ ಇಲ್ಲೇ ಕ್ರೈಮ್ ಕ್ರೈಮ್ ಕೈಗೆ ಕೈಯಿ ಮುಯ್ಯಿಗೆ ಮುಯ್ಯಿ ಏನಮ್ಮ ಮರಿ ಕೂಸೆ ಗೆಲ್ಲದು ನಿನ್ನ ಆಸೆ ಬಾರಮ್ಮ ಎಳೆ ಕೂಸೆ ಬಗ್ಗದು ನನ್ನ ಮೀಸೆ ದಮ್ ಇದ್ರೆ ನನ್ನ ಗೆಲ್ಲು ಬಾಬಾ ಇಲ್ಲಿದ್ರೆ ನನ್ನ ಗೆಲ್ಲು ಬಾ ಮರಿ ಕೂಸೆ ಗೆಲ್ಲದು ನಿನ್ನ ಆಸೆ ಏನಮ್ಮ ಮರಿ ಕೂಸೆ ಗೆಲ್ಲದು ನಿನ್ನ ಆಸೆ ಮನು ದ ಗ್ರೇಟ್ ಡಾನ್ಸರ್ ಇವತ್ತೆ ಲಾಸ್ಟ್ ಇನ್ಮೇಲೆ ನಿನ್ನ ಡ್ಯಾನ್ಸ್ ನೋಡೋದಕ್ಕೆ ಹೋಗ್ಕೂಡ್ದು ಯಾಕೆ ಹೋಗ್ಕೂಡ್ದು ನಾನು ಡ್ಯಾನ್ಸ್ ಸ್ಟೂಡೆಂಟ್ ಅವನು ಎಕ್ಸ್ಪರ್ಟ್ ಡ್ಯಾನ್ಸರ್ ಡ್ಯಾನ್ಸ್ ನೋಡೋದಕ್ಕೆ ತಪ್ಪೇನು ಶಟ್ ಅಪ್ ನೋ ಕ್ವೆಶ್ಚನ್ಸ್ ನಾನು ನಿಮ್ಮ ಅಣ್ಣ ಇದು ನನ್ನ ಆರ್ಡರ್ ಅಣ್ಣ ಅಂತ ಸಿಕ್ಕಾಪಟ್ಟೆ ಆರ್ಡರ್ ಮಾಡಿದ್ರೆ ಈ ಕಾಲದಲ್ಲಿ ಯಾರು ಕೇಳಲ್ಲ ಕೇಳದೇ ಇದ್ರೆ ಕೈ ಕಾಲು ಮುರಿದು ಮನೇಲಿ ಕೂರಿಸ್ತೀನಿ ಮಹಾಶೂರ ಪಬ್ಲಿಕ್ ನಲ್ಲಿ ಮನಕ್ ಸೋತಿದ್ದಕ್ಕೆ ನಿನ್ ಗೌರ್ಮೆಂಟ್ ಹೊಟ್ಟೆ ಕಿಚ್ಚು ಅವ್ನ್ ಗೆಲ್ಲಕ್ ಯೋಗ್ಯತೆ ಇಲ್ಲ ಮನೆಗೆ ಬಂದು ನನ್ ಹೆದರಿಸ್ತೀಯಾ ಚಾಲೆಂಜ್ ಬರಿ ಕೈ ಕಾಲು ನೋಡೋಣ ನನಗೆ ಚಾಲೆಂಜ್ ಮಾಡೋ ಸೊಕ್ಕ ನಿನಗೆ ಇನ್ನೊಂದ್ಸಲ ಅವನ್ ಡ್ಯಾನ್ಸ್ ಪ್ರೋಗ್ರಾಮ್ ನೋಡಕ್ ಹೋದ್ರೆ ಅವನ ಕತೆ ಅವನ್ ಡೆಡ್ ಬಾಡಿ ಫುಟ್ಪಾತ್ ಮೇಲೆ ಬಾರೋ ಶಿವ ನೀನೇನೆ ಹೇಳು ಗುರು ನಿನ್ ತಂಗಿನ ನೋಡ್ತಿದ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ಒಳ್ಳೆ ಮಂಡ್ಯ ಬೆಣ್ಣೆ ಇದಾಗಿದ್ದಾಳೆ ಅವಳನ್ ಮದ್ವೆ ಆಗೋ ನನ್ ಮಗ ನಿಜವಾಗ್ಲೂ ಪುಣ್ಯ ಮಾಡಿದ್ದ ಮಗನೇ ಇದೇ ಮೊದಲು ಇದೇ ಕೊನೆ ಇನ್ನೊಂದ್ ಸಾರಿ ನನ್ ತಂಗಿ ವಿಷಯಕ್ಕೆ ಬಂದ್ರೆ ನಿನ್ನ ಬೋಟಿ ಕತ್ತರಿಸಿ ನಿನ್ನ ಹೆಣನ ನಾಯಿ ಹಾಕ್ತೀನಿ ಅವಳ ಮೇಲೆ ನಾನು ಇಟ್ಕೊಂಡ್ರ ಆಸೆನೆ ಬೇರೆ ಯಾವ ಬೋಳಿ ಮಗನೂ ಅವಳ ಸುದ್ದಿಗೆ ಬರಬಾರ್ದು ಖುಷ ಐ ಆಮ್ ಸಾರಿ ಗುರು ಹೀಗೆಲ್ಲ ಆಗ್ತಿತ್ತೇನು ಕುಣಿ ಅಂತ ಪಡ್ಕೊಂಡೆ ಕುಣಿಯೋದಿಲ್ಲ ಅಂತ ಹಠ ಹಿಡ್ದೆ ನಾನೇ ನಿನ್ ಲವ್ ಮಾಡಿ ಹಿಂದೆ ಬೀಳಲಿಲ್ಲ ನೀನೇ ನನ್ ಲವ್ ಮಾಡಿದೆ ಒಳ್ಳೆ ಕೆಲಸದಲ್ಲಿದ್ದೆ ಕೆಲಸ ಹೋಯ್ತು ದರಿದ್ರ ಬಂತು ದುಃಖ ತಡೆಯಲಾರ್ದ ಕುಣಿಯಕ್ ಶುರು ಮಾಡಿದೆ ಈಗ ನನ್ ಕುಣಿದೆ ಇದ್ರೆ ಆಗೋದಿಲ್ಲ ನಾನ್ ಕುಣಿಲೇಬೇಕು ಇದನ್ ಮಾಡಲೇಬೇಕು ನೀನ ಅಮ್ಮನ ಕಪ್ ತಗೋಬೇಡಿ ನಾನ್ ನಿಮಗ್ ದುಡ್ಡು ಕೊಡ್ತೀನಿ ನೀನೇ ದಂಡ ಪಿಂಡ ನೀನೇ ನನಗೆ ಕೊಡೋದು ತಗೋ ದುಡ್ಡು ಕೊಡು
ಕಪ್ ಕೊಡಿ, ದುಡ್ಡು ಬದಲು ಕೊಡು. ಮೊದಲು ದುಡ್ಡು ಕೊಡು, ಇದ್ರಲ್ಲಿ ಅರ್ಧ ದುಡ್ಡು ನಿಮ್ ಖರ್ಚಿಗೆ, ಅರ್ಧ ದುಡ್ಡು ಅಮ್ಮನ ಖರ್ಚಿಗೆ. ಮನೆ ಖರ್ಚು ಹಂಚ್ಕೊಳ್ಳೋದು ಅವಳ ಕರ್ಮ, ನಾನೇ ಯಾಕೆ ಕೊಡ್ಲಿ? ಸಣ್ಣ ನೋಡು, ನನ್ನ ಮೈನ್ ರಕ್ತನ ನಿನ್ ಮೈನಲ್ಲಿ ಯಾಕೆ ಡಿಪಾಸಿಟ್ ಮಾಡಿದೆ ಗೊತ್ತೇನು? ನೀನ್ ಸಾಯೋ ತನಕ ದುಡಿಬೇಕು, ದುಡಿದಿದ್ದನ್ ತಂದ್ ನನ್ನ ಹತ್ರ ಡೆಪಾಸಿಟ್ ಮಾಡ್ಬೇಕು. ಇವತ್ತಿನ ಖರ್ಚಿಗಾಯ್ತು, ತಿರ್ಗ ನಡೆಯದೇ ತಾಪತ್ರಯ. ಸಣ್ಣ ಕೊಡ. ಇಲ್ಲ ಡ್ಯಾಡಿ, ಕಪ್ ಕೊಡೋದಿಲ್ಲ. ಕೊಡ ಮರಿ ಪ್ಲೀಸ್ ಡ್ಯಾಡಿ, ಕೊಡೋದಿಲ್ಲ. ಕೊಡ.